ಸದಾನಂದ ಗೌಡರು, ಉಲ್ವಾಡಿ ರಮೇಶ್ ಅವರು ಹೈಕೋರ್ಟ್ ಜಸ್ಟಿಸ್, ಅವ್ರ ಮುಖಾಂತರ ಹಣ ಬಿಡುಗಡೆ ಆಯಿತು. ಇವರು ತಮ್ಮ ಭಗೀರಥ ನಾನು ಅಂತಾರೆ. ಸದಾನಂದ ಗೌಡರು ಹಣ ಬಿಡುಗಡೆ ಮಾಡಿದ ಹೋಗಿದ್ರೆ ನೀರಲ್ಲಿ ಬರ್ತಿತ್ತು. ದೇವೇಗೌಡರು ಈಗಲೂ ಹಣ ಕಟ್ಟಲಿಲ್ಲ ಅಂದಿದ್ರೆ ನೀರಲ್ಲಿಂದ ಬರ್ತಾಯಿತ್ತು. ಜನ ಬೇಸಿಕಿಂದ ಬರಬೇಕು, ತಳಪಾಯಿಂದ ಹೆಂಗೆ ಬರಬೇಕು ಅಂತ ನಾವು ಹೇಳ್ಕೊಳ್ತೀವಿ ನಮ್ಮದು ಅಂತ. ತಪ್ಪು, ವಾಸ್ತವಾಂಶ ಈ ರೀತಿ ಇದೆ. ಆದ್ದರಿಂದ ಆ ಉದ್ದೇಶಕ್ಕೋಸ್ಕರ ನಾವು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ ನೀಡ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಸಲ ಸೋತಿದ್ದಾರೆ, ಅನುಕಂಪನೂ ಇದೆ ನಮಗೆ. ಅವ್ರು ಈ ಸರಿ ಗೆಲ್ಲಿಸಲೇಬೇಕು ಅಂತ ಹಠ ತೊಟ್ಟವ್ರೆ ಹುಡುಗರು ಎಲ್ಲರೂ ತೊಟ್ಟಿದ್ದೀವಿ, ನಾವು ತೊಟ್ಟಿದ್ದೀವಿ, ಎಲ್ಲ ಹೆಂಗಸರು ಮಕ್ಕಳಿಂದನೂ ಕೊಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹೌದು ಮೇಡಮ್. ಇಲ್ಲಿ ಮೂಲದಲ್ಲಿರುವವರು ಅಥವಾ ಮೂಲ ಸ್ಥಳದಲ್ಲಿರುವವರು ವರ್ಸಸ್ ವಲಸಿಗರು ಅನ್ನುವಂತಹ ಫೈಟ್ಗಳು ಕೇಳಿ ಬರ್ತಾ ಇದೆ. ಈಗ ವಲಸಿಗರು ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ, ಬಿಡದಿ ಹತ್ರ ಅವರು ಸ್ವಂತ ಮನೆ ಮಾಡಿಕೊಂಡು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರಂಗ. ಅವ್ರೆ ವಲಸಿಗರು ಅಂದ್ರೆ ಏನು, ಪಾಕಿಸ್ತಾನದಿಂದ ಏನು ಬರಲಿಲ್ಲ, ಅವರು ಈ ದೇಶದವ್ರೆ, ಇದೇ ಜಿಲ್ಲೆ ಒಳಗವ್ರೆ, ಈಗಲೂ ಅಲ್ಲೇ ವ್ಯವಸಾಯ ಮಾಡ್ಕೊಂಡವ್ರೆ. ಅದೇ ವಲಸಿಗರು ಆಯ್ತಾರೆ? ನೀವು ಮೊದಲೇ ಎಲ್ಲಿದ್ರಿ ಮೂಲ? ಬೆಂಗಳೂರು ನ್ಯಾಷನಲ್ ಕಾಲೇಜಲ್ಲೇ ಎಲ್ಲೆಲ್ಲೋ ಇದ್ರಿ, ಅವೆಲ್ಲ ಹೇಳ್ಬಾರ್ದು ಬಿಡಿ. ಪ್ರಧಾನಿ ಆಗ್ತಾರೆ, ಇಟಲಿಯವ್ರು ಬಂದು, ಪಾಕಿಸ್ತಾನದ ಬಂದು ಕರ್ನಾಟಕ ರಾಜ್ಯ ಹೇಳ್ತಾರೆ. ಈಗ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು ಮೈಸೂರಿಂದ ಬಾದಾಮಿಗೆ ಹೋದ್ರಲ್ಲ, ಅದು ವಲಸೆ ಹೋದಂಗಲ್ವಾ ಮೇಡಮ್? ಕುಮಾರ್ ಇವರು ಪಕ್ಕದ ಜಿಲ್ಲೆಯಿಂದ ಇಲ್ಲಿ ಬಂದರೆ ವಲಸೆ ಬಂದರು, ಮೂಲಿಗರೆಲ್ಲ ಓಕೆ ಒಪ್ಕೋತೀವಿ. ಒಬ್ಬ ಮುಖ್ಯಮಂತ್ರಿಗಳು ಕನಕಪುರ ಇದು ಮೈಸೂರಿಂದ ಬಾದಾಮಿಗೆ ಹೋದ್ರಲ್ಲ, ಅದು ವಲಸೆ ಅಲ್ವಾ? ಅವ್ರು ಗೆಲ್ಲಕ್ಕಾಗ್ದೇನೆ ಅಲ್ಲಿ ಹೋದದ್ದು. ಅದು ಹಾಲಿ ಮುಖ್ಯಮಂತ್ರಿ ಅವರು ಅವ್ರ ಕ್ಷೇತ್ರದಲ್ಲೇ ಗೆಲ್ಲಕ್ಕಾಗ್ದೇನೆ ಬಾದಾಮಿಗೆ ಯಾಕೆ ಹೋದ್ರು? ಅದು ಅವ್ರು ವಲಸೆ ಅಲ್ವಾ? ಅದು ವಲಸೆ ತಾನೆ ಮೇಡಮ್. ರಾಹುಲ್ ಗಾಂಧಿ ಅವರು ವೈನಾಡಲ್ಲಿ ಇದ್ದಿದ್ದಿರಲ್ಲ, ಅವರು ವಲಸೆ ಅಲ್ಲಿ ಬಂದಿಲ್ವಾ? ಅವರು ಹಿಂದೆ ಇಂದಿರಾ ಗಾಂಧಿ ಅವ್ರು ಬಂದು ನಿಂತ್ಕೊಂಡು ಇದು ಮಾಡಿದ್ರಲ್ಲ, ಅವರು ವಲಸೆ ಬಂದಿದ್ವಲ್ವಾ? ಚಿಕ್ಕಮಗಳೂರು. ಓಕೆ, ಈಗ ಕಾಂಗ್ರೆಸ್ ಪಕ್ಷ ಗೌರ್ಮೆಂಟ್ ಇದೆ ಈ ಒಂದು ಕರ್ನಾಟಕದಲ್ಲಿ. ಸೊ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಗ್ಯಾರಂಟಿಗಳೇನಾದರೂ ಪ್ಲಸ್ ಆಗುತ್ತಾ ಅವ್ರಿಗೆ? ಈಗ ಉದಾಹರಣೆ ಎಲ್ಲರದ್ದು ಕೇಳಿದ್ದೀವಿ, ಈ ಗ್ಯಾರಂಟಿಗಳು ಚನ್ನಪಣ್ಣ ತಾಲೂಕು ಮಾತ್ರ ಈಗ ಒಂದು ತಿಂಗಳು ಬಿಡುಗಡೆ ಮಾಡವ್ರೆ, ಇತರೆ ತಾಲೂಕಿಗೆ ಎಲ್ಲೂ ಬಿಡುಗಡೆ ಮಾಡಲಿಲ್ಲ. ಇದೆಲ್ಲ ಟೆಂಪ್ರವರಿ, ಇದು ಜನಗಳು ಕಣ್ಣೊರೆಸುವಂಥ ತಂತ್ರ ಇದು. ಅದರಿಂದ ದೇಶ ಉದ್ಧಾರ ಆಗೋದಿಲ್ಲ. ಯಾವುದರ ಅಣೆಕಟ್ಟು ಕಟ್ಟೋ, ಜನಗಳಿಗೆ ನೀರಾವರಿ ವ್ಯವಸಾಯ ಮಾಡಿದ್ರೆ ಅದು ಶಾಶ್ವತ ಪರಿಹಾರ. ಇದು ಶಾಶ್ವತ ಪರಿಹಾರ ಅಲ್ಲ, ಇದು ಸೋಮಾರಿಗಳನ್ನ ಉತ್ಪತ್ತಿ ಮಾಡ್ದಂಗೆ ಇದು. ಅದು ಹೌದು ಮೇಡಮ್. ಅದು ಇಲ್ಲಿ ಶಾಲಾ ಕಾಲೇಜೆಲ್ಲ ಚೆನ್ನಾಗಿದೆ ಮೇಡಮ್. ಇಡೀ ಕರ್ನಾಟಕದಲ್ಲಿ ಎಲ್ಲರೂ ನೀವು ಇದು ಮಾಡ್ಕೊಬನ್ನಿ, ನಂಬರ್ ಒನ್ ಅಂದರೆ ಚನ್ನಪಟ್ಟಣ ಗೌರ್ಮೆಂಟ್ ಡಿಗ್ರಿ ಕಾಲೇಜು, ಹಿಂಗೆಲ್ಲ ನೋಡ್ಕೊಬನ್ನಿ. ಮೂರು ಸಾರ್ವಜನ ಇದೆ ಅಲ್ಲಿ ಸರ್ಕಾರಿ ಕಾಲೇಜಿಗೆ 16 ರೂಮ್ ಕೊಠಡಿ ಕೊಟ್ಟವ್ರೆ ಕುಮಾರಸ್ವಾಮಿ ಅವರು. ಸುಮಾರು 3 ಕೋಟಿಗೆ ಹೆಚ್ಚಿನ ಹಣ ಅನುದಾನ ಬಂದಿದೆ ಅಲ್ಲಿಗೆ. ಯಾರಿಗೂ ಗೊತ್ತಾಗಲ್ಲ, ಯಾರಿಗೋ ದುಡ್ಡು ಕೊಟ್ಬಿಟ್ಟು ನಮಗೆ ಕೊಟ್ಟರು ಅಂತ ಹೇಳ್ತಾರೆ. ಅದು ಅನುದಾನ ಅಲ್ಲ, ಅದು ಶಾಶ್ವತವಾದಂಥ ಪರಿಹಾರ. ಅದು ಹೋಗಿ ನೋಡ್ಕೊಂಬಂದರೂ ಹಾಗೆ ಇರಬೇಕು. ಸರ್ಕಾರಿ ಕಾಲೇಜು, ಫಸ್ಟ್ ಗ್ರೇಡ್ ಕಾಲೇಜು. ಓಕೆ, ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀವಿ? ಮೋಸ್ಟ್ಲಿ ಹೆಚ್ಚು ಕಮ್ಮಿ 40-45ರಿಂದ ಗೆಲ್ಬೋದು, 40-45 ಸಾವಿರದಿಂದ. ಓಕೆ, ಕೊನೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ? ಕುಮಾರಸ್ವಾಮಿ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಅವರೇ ಆಯ್ಕೆ ಆಯ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ಎಲ್ಲೂ ಎದ್ಬಿಡೋದಿಲ್ಲ, ಅವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಊಟ ಅಲ್ಲೆಲ್ಲ ಬೇರೆ ಕಡೆ ಹುಟ್ಟಿರ್ಬೋದು, ಅವ್ರ ಜಮೀನ್ ಗಮೀನೆಲ್ಲ. ಕುಮಾರಸ್ವಾಮಿ ಅವರು ಕರ್ನಾಟಕದವ್ರೆ, ಅವ್ರೇನು ಪಾಕಿಸ್ತಾನ ಬರಲಿಲ್ಲ, ಇಟಲಿಯಿಂದ ಬರಲಿಲ್ಲ ಅವರು. ವಲಸೆ ಅಂತಿರಲ್ಲ ನಮ್ಮನ್ನು ಮಾತ್ರ. ಈಗ ಅವ್ರು ಹೇಳ್ದಂಗೆ ಅವರು ಬಾದಾಮಿಗೆ ಯಾಕೆ ಹೋಗಿದ್ರು ವಲಸೆ ಮಾಡಿಕೊಂಡು ಮುಖ್ಯಮಂತ್ರಿ ಅವರು? ಪ್ರಿಯಾಂಕಾ ಗಾಂಧಿ ಯಾಕೆ ವೈನಾಡ್ಗೆ ಯಾಕೆ ಕಳ್ಸಿದ್ರಿ ಅವ್ರನ್ನ? ಅಲ್ಲೇ ರಾಯ್ಬರಲ್ಲಿಲ್ಲೋ ಇಲ್ಲೋ ನಿಲ್ಲಿಸ್ಬೋದಾಗಿತ್ತಲ್ಲ. ಅವ್ರು ವಲಸೆ ಜನಾಂಗ ಅಲ್ವ ಅವರು? ನಮ್ಮನ್ನು ಮಾತ್ರ ಐಡೆಂಟಿಫೈ ಮಾಡೋ ಜನ ನೀವು. ನಿಮ್ಮ ಕಡೆನೂ ಒಂದು ಬೆಳ್ಳದೇನು ಅಂತ ನೀಡ್ಕೊತೀವಿ, ಒಂದೊಂದು ತಿಳ್ಕೊಬೇಕು. ಕುಟುಂಬ ರಾಜಕಾರಣ, ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಇಬ್ಬರೇ ಇಲ್ಲ. ಈಗ ಮುಖ್ಯಮಂತ್ರಿಯವರು ಅವ್ರ ಮಗ ಅವರೇ, ಡಿ ಕೆ ಸುರೇಶ್ ಅವ್ರ ತಮ್ಮ ಅವರೇ ಅಲ್ವಾ ಮೇಡಮ್? ಆಮೇಲೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮಗನಿಗೆ ಟಿಕೆಟ್ ಕೊಟ್ಟರು. ಚಾಮರಾಜನಗರದಲ್ಲಿ ಅಪ್ಪ ಮಿನಿಸ್ಟ್ರು, ಮಗ ಎಂ ಪಿ ಆಗಿಲ್ವ? ಇದೆಲ್ಲ ಕುಟುಂಬ ರಾಜಕಾರಣ ಅಲ್ವಾ? ಇಲ್ಲಿ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಮಾತ್ರ ಕುಟುಂಬ ರಾಜಕಾರಣನ? ಹೇಗಿದು ಯಾಕೆ ನಮ್ಮ ಮಾತ್ರ ಬೆಳ್ ತೋರಿಸ್ತೀವಿ? ಅವ್ರನ್ನ ಮಾತ್ರ ಯಾಕೆ ಬೆಳ್ಮಾಡಿ ತೋರಿಸ್ಬೇಕು? ಭಯ ಅವ್ರು ಕಂಡ್ರೆ ಅಷ್ಟೇ, ಇನ್ನೇನಿಲ್ಲ. ಅಷ್ಟೇ ಮೇಡಮ್, ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ಓಕೆ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್.